ಉತ್ತರ ಕರ್ನಾಟಕದ ಹೆಸರಾಂತ ಸುಕ್ಷೇತ್ರ ಗೊಡಚಿ ವೀರಭದ್ರೇಶ್ವರ ಜಾತ್ರೆಯ ಹಿನ್ನೆಲೆಯಲ್ಲಿ ಗೊಡಚಿ ಗ್ರಾಮದಲ್ಲಿ ರಥದಲ್ಲಿ ವೀರಭದ್ರ ರಥಾರೂಢನಾಗಿ ಲಕ್ಷಾಂತರ ಭಕ್ತರಿಗೆ ದರ್ಶನವನ್ನ ನೀಡಿದ್ದಾನೆ. ಕುಂದಾನಗರಿಯಲ್ಲಿ ಪವಿತ್ರ ಕ್ಷೇತ್ರ ಶ್ರೀ ವೀರಭದ್ರೇಶ್ವರ ವರ್ಷದ ಅದ್ಭುತ ಸನ್ನಿವೇಶಕ್ಕೆ ಸಾಕ್ಷಿಯಾಗಿದೆ. ಇನ್ನು ಮುಂಜಾವು ಬೆಳಕು ಹರಿಯುವ ಸಂದರ್ಭದಲ್ಲಿ ತೇರ ಬಸವಪ್ಪ ದೇವಸ್ಥಾನದವರೆಗೂ ವೀರಭದ್ರ ಲಕ್ಷಾಂತರ ಜನರಿಗೆ ದರ್ಶನವನ್ನು ನೀಡಿ ಭಾಗ್ಯವನ್ನು ತೋರಿದ್ದಾನೆ. ಮೊದಲು ತೇರು ರಥ ಬೀದಿಯಲ್ಲಿ ಮುಂದೆ ಸಾಗಿದರೆ ಮುಂದೆಯಿಂದ ಪುರವಂತರು ಒಡಪು ಹೇಳಿದ ಬಳಿಕ ರಥವನ್ನು ಎಳೆಯಲು ಸೇವೆಯನ್ನು ಮಾಡಲು ಭಕ್ತಿಯಿಂದ ರಥವನ್ನು ಎಳೆಯಲು ಭಕ್ತರು ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಲಕ್ಷಾಂತರ ಜನ ರಸ್ತೆಯ ಇಕ್ಕಲೆಗಳಲ್ಲಿ ಕಟ್ಟಡಗಳ ಮೇಲೇರಿ ವೀರಭದ್ರೇಶ್ವರ ದರ್ಶನವನ್ನು ಪಡೆದು ಕೊರೋನಾ ಸೋಂಕಿನ ಕಾರಣದಿಂದ ಈ ವರ್ಷ ಜಾತ್ರೆಯಲ್ಲಿ ಈ ಕ್ಷೇತ್ರದಲ್ಲಿಯೂ ಕೂಡ ಅದ್ಧೂರಿಯಾಗಿ ಜಾತ್ರೆಯನ್ನು ಮಾಡಲು ನಿರಾಕರಿಸಲಾಗಿತ್ತು. ಬೀದಿ ಮಡೆ ಸ್ಥಾನಕ್ಕೆ ಅವಕಾಶ ನೀಡಲಾಗಿತ್ತು. ನೂರಾರು ಭಕ್ತರು ಸನ್ನಿಧಿಯ ಬೀದಿಯಲ್ಲಿ ಉರುಳು ಸೇವೆ ಮಾಡಿ ಹರಕೆಯನ್ನು ತೀರಿಸಿಕೊಂಡರು. ಬ್ಯೂರೋ ರಿಪೋರ್ಟ್, ಈರಣ್ಣ ಹುಲ್ಲೂರ್, ಭಾರತ್ ವೈಭವ್ ನ್ಯೂಸ್, ಗೊಡಚಿ. Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for Bharat Vaibhav Daily Newspaper.